ಓಂ ಶಾಂತಿ. ಸ್ವಲ್ಪ ಸಮಯಕ್ಕೋಸ್ಕರ ಈ ಭೌತಿಕ ಜಗತ್ತಿನ ಎಲ್ಲ ವಿಚಾರಗಳಿಂದ ಮನಸ್ಸನ್ನು ದೂರ ಮಾಡಿಕೊಂಡು ಪ್ರಕೃತಿಯ ಮಧ್ಯದಲ್ಲಿ ನಿಮ್ಮ ಎಲ್ಲ ಸಂಕಲ್ಪಗಳನ್ನು ಏಕಾಗ್ರಗೊಳಿಸಿ ಅಂತರ್ಚಕ್ಷುವಿನಿಂದ ಸ್ವಯಂನ್ನು ನೋಡಿಕೊಳ್ಳಿ. ಭ್ರುಕುಟಿಯ ಮಧ್ಯದಲ್ಲಿ ಪ್ರಕಾಶಮಯವಾಗಿ ಹೊಳೆಯುತ್ತಿರುವ ಆತ್ಮಜ್ಯೋತಿ ನಾನಾಗಿದ್ದೇನೆ. ನಾನು ಆತ್ಮ, ಪರಮಾತ್ಮ ತಂದೆಯ ಪ್ರೀತಿಯ ಸಂತಾನ ಆಗಿದ್ದೇನೆ. ಪ್ರೀತಿಯ ಸಾಗರನಾದ ಪರಮಾತ್ಮ ತಂದೆಯ ಪ್ರೀತಿಯ ಮಗು ನಾನು. ಜಗತ್ತಿನಲ್ಲಿರುವ ಸರ್ವ ಆತ್ಮರು ಪರಮಾತ್ಮ ತಂದೆಯ ಸಂತಾನರಾಗಿದ್ದಾರೆ. ಸರ್ವ ಆತ್ಮರು ಪರಮಾತ್ಮ ಪಿತನ ಸಂತಾನರಾಗಿದ್ದರು. ಜಗತ್ತಿನಲ್ಲಿರುವ ಸರ್ವ ಆತ್ಮರಿಗಿಂತ ಪ್ರೀತಿಯ ಸಾಗರನಾದ ಪರಮಾತ್ಮ ತಂದೆಗೆ ನನ್ನ ಮೇಲೆ ಬಹಳಷ್ಟು ಪ್ರೀತಿ ಇದೆ. ಪ್ರೀತಿಯ ಸಾಗರನ ಪ್ರೀತಿಯ ಮಗುವಾದ ನಾನು ಪರಮಾತ್ಮ ತಂದೆಯ ಪ್ರೀತಿಯ ಮಡಿಲಿನಲ್ಲಿ ಸಮಾವೇಶ ಆಗುವುದಕ್ಕೋಸ್ಕರ ಈ ಶರೀರದಿಂದ ಭಿನ್ನ ಆಗಿ ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ ಮೇಲೆ ಹಾರುತ್ತಿದ್ದೇನೆ. ಸೂಕ್ಷ್ಮ ದೇವತೆಯಾದ ನಾನು ಪಂಚತತ್ವದ ಈ ಲೋಕವನ್ನು ದಾಟಿ ಸೂಕ್ಷ್ಮ ವತನವನ್ನು ತಲುಪಿದ್ದೇನೆ. ಸೂಕ್ಷ್ಮ ವತನದಲ್ಲಿ ಬ್ರಹ್ಮ ತಂದೆಯ ತನುವಿನಲ್ಲಿ
ಭಾಗ್ಯ ವಿಧಾತನಾದ. ಪರಮಾತ್ಮ ತಂದೆಯನ್ನು ನೋಡುತ್ತಿದ್ದೇನೆ. ಭಾಗ್ಯ ವಿಧಾತನಾದ. ಪರಮಾತ್ಮ ತಂದೆಯ ಸಂತಾನ. ಶ್ರೇಷ್ಠ ಭಾಗ್ಯಶಾಲಿ ಆತ್ಮ ನಾನಾಗಿದ್ದೇನೆ. ಭಾಗ್ಯ ವಿಧಾತ ತಂದೆ. ತಮ್ಮ ಹಸ್ತವನ್ನು ಸೂಕ್ಷ್ಮ ದೇವತೆಯಾದ ನನ್ನ ಮಸ್ತಕದ ಮೇಲೆ ಇಟ್ಟಿದ್ದಾರೆ. ಭಾಗ್ಯ ವಿಧಾತ ತಂದೆ. ತಮ್ಮ ಹಸ್ತದಿಂದ ನನ್ನ ಶ್ರೇಷ್ಠ ಭಾಗ್ಯವನ್ನು ಬೆಳಗಿಸುತ್ತಿದ್ದಾರೆ. ಭಾಗ್ಯ ವಿಧಾತ ತಂದೆ. ನನ್ನ ಮಸ್ತಕದಲ್ಲಿ ಭಾಗ್ಯದ ರೇಖೆಯನ್ನು ಬರೆಯುತ್ತಿದ್ದಾರೆ. ಭಾಗ್ಯ ವಿಧಾತ ತಂದೆಯಿಂದ ಭಾಗ್ಯದ ರೇಖೆಯನ್ನು ಬರೆಸಿಕೊಂಡ ಪದುಮಾಪದಂ ಭಾಗ್ಯಶಾಲಿ ಆತ್ಮ ನಾನಾಗಿದ್ದೇನೆ. ಭಾಗ್ಯಶಾಲಿ ಆತ್ಮನಾದ ನಾನು ಭಾಗ್ಯ ವಿಧಾತ ತಂದೆಯನ್ನು ಪಡೆದು ಸರ್ವಸ್ವವನ್ನು ಪಡೆದುಕೊಂಡಿದ್ದೇನೆ. ಭಾಗ್ಯ ವಿಧಾತನಾದ ಪರಮಾತ್ಮ ತಂದೆಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಜನ್ಮ ಜನ್ಮಾಂತರದಿಂದ ಭಕ್ತಿಯನ್ನು ಮಾಡುತ್ತಾ ಪರಮಾತ್ಮ ತಂದೆಗೋಸ್ಕರ ಹುಡುಕುತ್ತಿದ್ದ ನನಗೆ ಈ ಸಂಗಮ ಯುಗದಲ್ಲಿ ಭಾಗ್ಯ ವಿಧಾತ ತಂದೆ ಸಿಕ್ಕಿದ್ದಾರೆ. ಜಗತ್ತಿನಲ್ಲಿರುವ ಕೋಟ್ಯಾಂತರ ಆತ್ಮರ ಮಧ್ಯದಲ್ಲಿ ಪರಮಾತ್ಮ ತಂದೆ ನನ್ನನ್ನು ಆರಿಸಿ ನನ್ನನ್ನು ತಮ್ಮ ಮಗುವನ್ನಾಗಿ ಮಾಡಿಕೊಂಡಿದ್ದಾರೆ.
ಭಾಗ್ಯವಿದಾತ ತಂದೆಯ. ಮಗುವಾದ ನಾನು ಮಹಾನ್ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ಪರಮಾತ್ಮ ತಂದೆಯನ್ನು ಪಡೆದು ಸರ್ವಸ್ವವನ್ನು ಪಡೆದಿರುವ ಭಾಗ್ಯಶಾಲಿ ಆತ್ಮ ನಾನು. ಸರ್ವ ಪ್ರಾಪ್ತಿಗಳ ಮಾಲೀಕನಾದ ಪರಮಾತ್ಮ ತಂದೆ ವರದಾತನ ರೂಪದಲ್ಲಿ ನನ್ನ ಸಮ್ಮುಖದಲ್ಲಿದ್ದಾರೆ. ವರದಾತ ಆಗಿರುವ ಪರಮಾತ್ಮ ತಂದೆ ತಮ್ಮ ವರದಾನಿ ಹಸ್ತವನ್ನು ನನ್ನ ಶಿರದ ಮೇಲಿಟ್ಟು ಸರ್ವ ಪ್ರಾಪ್ತಿಯಿಂದ ಸಂಪನ್ನ ಭವ ಅನ್ನುವ ವರದಾನವನ್ನು ನನಗೆ ನೀಡುತ್ತಿದ್ದಾರೆ. ಸರ್ವ ಪ್ರಾಪ್ತಿಗಳ ಮಾಲೀಕನಾದ ವರದಾತನಾದ ಪರಮಾತ್ಮ ತಂದೆಯಿಂದ ಸರ್ವ ಪ್ರಾಪ್ತಿಗಳನ್ನು ಪಡೆದು ಸರ್ವ ಪ್ರಾಪ್ತಿಯಿಂದ ಸಂಪನ್ನನಾಗಿದ್ದೇನೆ. ಅಪ್ರಾಪ್ತ ಅನ್ನುವ ಯಾವ ವಸ್ತುವು ನನ್ನ ಜೀವನದಲ್ಲಿ ಇಲ್ಲ. ಪರಮಾತ್ಮ ತಂದೆಯನ್ನೇ ಸಂಸಾರವನ್ನಾಗಿ ಮಾಡಿಕೊಂಡಿರುವ ಸೂಕ್ಷ್ಮ ದೇವತೆಯಾದ ನಾನು ಪ್ರಾಪ್ತಿ ಸ್ವರೂಪ ಆತ್ಮನಾಗಿದ್ದೇನೆ. ಪ್ರೀತಿಯ ಸಾಗರನಾದ ಪರಮಾತ್ಮ ತಂದೆಯ ಪ್ರೀತಿಯ ಸಂತಾನನಾದ ನಾನು ಪರಮಾತ್ಮ ತಂದೆಯ ಮಡಿಲಿನಲ್ಲಿ ಕುಳಿತಿರುವ ಪರಮಾತ್ಮನ ಪ್ರೀತಿಯ ಸಣ್ಣ ಮಗುವಾಗಿದ್ದೇನೆ.
ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಪ್ರೀತಿಯ ಸಂತಾನನಾದ ನನಗೆ ಪರಮಾತ್ಮ ತಂದೆಯ ಪ್ರೀತಿಯ ಮಡಿಲಿನಲ್ಲಿ ಕುಳಿತುಕೊಳ್ಳುವ ಅಧಿಕಾರ ಪ್ರಾಪ್ತಿಯಾಗಿದೆ. ಪರಮಾತ್ಮ ತಂದೆಯ ಪ್ರೀತಿಯ ಮಡಿಲಿನಲ್ಲಿ ಕುಳಿತಿರುವ ಸೂಕ್ಷ್ಮ ದೇವತೆಯಾದ ನನಗೆ ಪ್ರೀತಿಯ ಸಾಗರನ ಅನಂತ ಪ್ರೀತಿ ಪ್ರಾಪ್ತಿಯಾಗುತ್ತಿದೆ. ಸ್ವಯಂ ಪ್ರೀತಿಯ ಸಾಗರನಾದ ಪರಮಾತ್ಮ ತಂದೆ ನನಗೆ ಅನಂತ ಪ್ರೀತಿಯನ್ನು ನೀಡುತ್ತಿದ್ದಾರೆ. ಪ್ರೀತಿಯ ಸಾಗರನ ಪ್ರೀತಿಯಲ್ಲಿ ನಾನು ತಲ್ಲೀನ ಆಗಿದ್ದೇನೆ. ಪರಮಾತ್ಮನ ಮಡಿಲಿನಲ್ಲಿ ಕುಳಿತಿರುವ ಸೂಕ್ಷ್ಮ ದೇವತೆಯಾದ ನನಗೆ ಪ್ರೀತಿಯ ಸಾಗರನ ಅದ್ಭುತವಾದ ಪ್ರೀತಿ ಪ್ರಾಪ್ತಿಯಾಗುತ್ತಿದೆ. ಪರಮಾತ್ಮ ತಂದೆ ನೀಡುವ ಪ್ರೀತಿಯನ್ನು ಯಾವ ದೇಹಧಾರಿಗಳೂ ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಮ್ಮ ಮಮತೆಯ ಮಡಿಲಿನಲ್ಲಿ ನನಗೆ ಸ್ಥಾನವನ್ನು ನೀಡಿ ಪ್ರೀತಿಯ ಮಳೆಯನ್ನೇ ನನ್ನ ಮೇಲೆ ಸುರಿಸುತ್ತಿದ್ದಾರೆ. ಪ್ರೀತಿಯ ಸಾಗರನ ಪ್ರೀತಿಯ ಹಸ್ತ ಪರಮಾತ್ಮನ ಪ್ರೀತಿಯ ಮಡಿಲಿನಲ್ಲಿ ಕುಳಿತಿರುವ ಸೂಕ್ಷ್ಮ ದೇವತೆಯಾದ ನನ್ನ ಶಿರದ ಮೇಲಿದೆ. ಪ್ರೀತಿಯ ಸಾಗರನ ಹಸ್ತದಿಂದ ಅನಂತ ಪ್ರೀತಿಯ ಕಿರಣಗಳು ಸೂಕ್ಷ್ಮ ದೇವತೆಯಾದ ನನ್ನಲ್ಲಿ ಸಮಾವೇಶವಾಗುತ್ತಿದೆ.
ಪರಮಾತ್ಮ ತಂದೆ, ನನಗೆ ಪ್ರೀತಿಯ ದೃಷ್ಟಿಯನ್ನು ನೀಡುತ್ತಿದ್ದಾರೆ. ಪ್ರೀತಿಯ ಸಾಗರನ ಪ್ರೀತಿಯ ದೃಷ್ಟಿಯನ್ನು ಪಡೆಯುತ್ತ ಪರಮಾತ್ಮನ ಪ್ರೀತಿಯಲ್ಲಿ ತಲ್ಲೀನಾಗಿ ಲವಲೀನ ಸ್ಥಿತಿಯ ಅನುಭವವನ್ನು ಮಾಡುತ್ತಿದ್ದೇನೆ. ಪ್ರೀತಿಯ ಸಾಗರನ ಪ್ರೀತಿಯ ಮಡಿಲಿನಲ್ಲಿ ಕುಳಿತು ಪರಮಾತ್ಮನ ಪ್ರೀತಿಯಲ್ಲಿ ತಲ್ಲೀನ ಆಗಿರುವ ಸೂಕ್ಷ್ಮ ದೇವತೆಯಾದ ನಾನು ಜಗತ್ತನ್ನೇ ಮರೆತಿದ್ದೇನೆ. ಪರಮಾತ್ಮನ ಪ್ರೀತಿಯ ಮಡಿಲು ಅನೇಕ ಜನ್ಮದ ದುಃಖದಿಂದ ನನ್ನನ್ನು ಮುಕ್ತ ಮಾಡುತ್ತಿದೆ. ಪರಮಾತ್ಮನ ಪ್ರೀತಿಯ ಮಡಿಲಿನಲ್ಲಿ ಕುಳಿತಿರುವ ನಾನು ಅನೇಕ ಜನ್ಮದ ನೋವಿನಿಂದ ಮುಕ್ತ ಆಗಿದ್ದೇನೆ. ಸುಖದ ಸಾಗರನಾದ ಪರಮಾತ್ಮ ತಂದೆಯ ಜೊತೆ ಸುಖದ ಉಯ್ಯಾಲೆಯಲ್ಲಿ ಕುಳಿತು ಅತೀಂದ್ರಿಯ ಸುಖದ ಅನುಭವವನ್ನು ಮಾಡುತ್ತಿದ್ದೇನೆ. ಸುಖದ ಸಾಗರನಾದ ಪರಮಾತ್ಮ ತಂದೆ, ಇಂದ್ರಿಯಾತೀತವಾದ ಅನಂತ ಸುಖವನ್ನು ನನಗೆ ನೀಡುತ್ತಿದ್ದಾರೆ. ಸುಖದ ಸಾಗರನಾದ ಪರಮಾತ್ಮ ತಂದೆಯ ಮಡಿಲಿನಲ್ಲಿ ಕುಳಿತಿರುವ ಸೂಕ್ಷ್ಮ ದೇವತೆಯಾದ ನನಗೆ ಸುಖದ ಸಾಗರ ತಂದೆ ಸಾಗರದಷ್ಟು ಸುಖವನ್ನು ನೀಡುತ್ತಿದ್ದಾರೆ. ಸುಖದ ಸಾಗರನ ಸುಖದ ಅಲೆಯಲ್ಲಿ ಸಮಾವೇಶ ಆಗಿ ದುಃಖದ ಜಗತ್ತನ್ನೇ ಮರೆತಿರುವ ಭಾಗ್ಯಶಾಲಿ ಆತ್ಮ ನಾನಾಗಿದ್ದೇನೆ. ಬಾಪ್ತಾದ ಸೂಕ್ಷ್ಮ ದೇವತೆಯಾದ ನನ್ನನ್ನು ಸುಖದ ಉಯ್ಯಾಲೆಯಲ್ಲಿ ಕೂರಿಸಿ ಆಟ ಆಡಿಸುತ್ತಿದ್ದಾರೆ. ಸುಖದ ಉಯ್ಯಾಲೆಯಲ್ಲಿ ಕುಳಿತಿರುವ ನಾನು
ದುಃಖದಿಂದ ಮುಕ್ತ ಆಗಿದ್ದೇನೆ. ಸೂಕ್ಷ್ಮ ದೇವತೆಯಾದ ನಾನು ಖುಷಿಯ ಸಾಗರನಾದ ಪರಮಾತ್ಮ ತಂದೆಯ ಮಡಿಲಿನಲ್ಲಿ ಕುಳಿತಿದ್ದೇನೆ. ಖುಷಿಯ ಸಾಗರನಾದ ಪರಮಾತ್ಮ ತಂದೆ ಸಾಗರದಷ್ಟು ಖುಷಿಯನ್ನು ನನಗೆ ನೀಡುತ್ತಿದ್ದಾರೆ. ಖುಷಿಯ ಸಾಗರನ ಖುಷಿಯ ಕಿರಣಗಳಲ್ಲಿ ಸಮಾವೇಶ ಆಗಿರುವ ಭಾಗ್ಯಶಾಲಿ ಆತ್ಮ ನಾನು. ಬಾಪ್ತಾದ ಖುಷಿಯ ಉಯ್ಯಾಲೆಯಲ್ಲಿ ಕೂರಿಸಿ ಸೂಕ್ಷ್ಮ ದೇವತೆಯಾದ ನನ್ನನ್ನು ಆಟ ಆಡಿಸುತ್ತಿದ್ದಾರೆ. ಖುಷಿಯ ಸಾಗರನ ಜೊತೆ ಖುಷಿಯ ಉಯ್ಯಾಲೆಯಲ್ಲಿ ಕುಳಿತಿರುವ ಭಾಗ್ಯಶಾಲಿ ಆತ್ಮ ನಾನಾಗಿದ್ದೇನೆ. ಶಾಂತಿಯ ಸಾಗರನಾದ ಪರಮಾತ್ಮ ತಂದೆಯ ಶಾಂತಿಯ ಮಡಿಲಿನಲ್ಲಿ ಕುಳಿತಿರುವ ಸೂಕ್ಷ್ಮ ದೇವತೆಯಾದ ನನಗೆ ಪರಮಾತ್ಮನ ಶಾಂತಿಯ ಮಡಿಲಿನಲ್ಲಿ ಸಾಗರದಷ್ಟು ಶಾಂತಿ ಪ್ರಾಪ್ತಿಯಾಗುತ್ತಿದೆ. ಶಾಂತಿಯ ಸಾಗರನ ಶಾಂತಿಯ ಮಡಿಲಿನಲ್ಲಿ ಕುಳಿತು ಅಶಾಂತಿಯಿಂದ ಮುಕ್ತ ಆಗಿರುವ ಭಾಗ್ಯಶಾಲಿ ಆತ್ಮ ನಾನು. ಶಾಂತಿಯ ಸಾಗರ ತಂದೆ ಶಾಂತಿಯ ಉಯ್ಯಾಲೆಯಲ್ಲಿ ಸೂಕ್ಷ್ಮ ದೇವತೆಯಾದ ನನ್ನನ್ನು ಕೂರಿಸಿದ್ದಾರೆ. ಶಾಂತಿಯ ಸಾಗರನ ಜೊತೆ ಶಾಂತಿಯ ಉಯ್ಯಾಲೆಯಲ್ಲಿ ಕುಳಿತಿರುವ ಶಾಂತ ಸ್ವರೂಪ ಆತ್ಮ ನಾನಾಗಿದ್ದೇನೆ. ನಾನು ಆತ್ಮ ಜ್ಞಾನದ ಸಾಗರನಾದ ಪರಮಾತ್ಮ ತಂದೆಯ ಜೊತೆ ಜ್ಞಾನದ ಪ್ರಕಾಶದ ಉಯ್ಯಾಲೆಯಲ್ಲಿ ಕುಳಿತಿದ್ದೇನೆ. ಜ್ಞಾನದ ಸಾಗರನ ಮಡಿಲಿನಲ್ಲಿ ಕುಳಿತಿರುವ ಅಜ್ಞಾನದಿಂದ ಮುಕ್ತ ಆದ ಜ್ಞಾನ ಸ್ವರೂಪ ಆತ್ಮ ನಾನು.
ಆನಂದದ ಸಾಗರನಾದ. ಪರಮಾತ್ಮ ತಂದೆಯ ಮಡಿಲಿನಲ್ಲಿ ಕುಳಿತು ಅತೀಂದ್ರಿಯ ಆನಂದದ ಅನುಭವ ಮಾಡುತ್ತಿದ್ದೇನೆ. ಸದಾ ಪರಮಾತ್ಮನ ಮಡಿಲಿನಲ್ಲಿ ಕುಳಿತು ಪರಮಾತ್ಮನ ಪ್ರೀತಿಯಲ್ಲಿ ತಲ್ಲೀನಾಗಿ ಜಗತ್ತನ್ನೇ ಮರೆತಿರುವ ಭಾಗ್ಯಶಾಲಿ ಆತ್ಮ ನಾನಾಗಿದ್ದೇನೆ. ಈ ಸಂಗಮ ಯುಗದಲ್ಲಿ ಪರಮಾತ್ಮನ ಪ್ರೀತಿಯ ಮಡಿಲು ನನಗೆ ಪ್ರಾಪ್ತಿಯಾಗಿದೆ. ಪರಮಾತ್ಮನ ಪ್ರೀತಿಯ ಮಡಿಲಿನಲ್ಲಿ ಕುಳಿತು ಪ್ರೀತಿಯ ಸಾಗರನ ಪ್ರೀತಿಯಲ್ಲಿ ತಲ್ಲೀನ ಆಗಿರುವ ಲವಲೀನ ಸ್ಥಿತಿಯ ಅನುಭವ ಮಾಡುತ್ತಿರುವ ಭಾಗ್ಯಶಾಲಿ ಆತ್ಮ ನಾನು. ಓಂ ಶಾಂತಿ.